ನಿಧಾನವಾಗಿ ಚಳಿ ಜಾಸ್ತಿ ಆಗ್ತದೆ. ಇದ್ರ ಜೊತೆಯಲ್ಲಿ ಈ ಕಫ, ಕೆಮ್ಮು ಮತ್ತು ಶೀತ ಎಲ್ಲದೂ ಬಂದುಬಿಡ್ತದೆ. ಅದರಲ್ಲೂ ಡ್ರೈ ಕಾಫ್ ಅಂತೂ ತುಂಬ ಜಾಸ್ತಿ. ಈ ಡ್ರೈ ಕಾಫ್ ಅಥವಾ ಒಣ ಕೆಮ್ಮಿಗೆ ಒಂದು ಅತ್ಯುತ್ತಮವಾದ ಮನೆಮದ್ದನ್ನು ಹೇಳಿದ್ದೇನೆ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ನಿಮ್ಮ ಒಣ ಕೆಮ್ಮು ಏನಾದರೂ ಇದ್ದರೆ ಇಮ್ಮಿಡಿಯೇಟಾಗಿ ಗುಣ ಆಗ್ತದೆ. ನಮಸ್ಕಾರ ಎಲ್ರಿಗೂ, ಅಮ್ಮಿಸ್ ಲೈಫ್ ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಬೆಂಗಳೂರಲ್ಲಿ ಸ್ವಲ್ಪ ಚಳಿ ಜಾಸ್ತಿ ಆಗ್ತಾಯಿದೆ. ಅದ್ರ ಜೊತೆಯಲ್ಲಿ ಕಫ, ಕೆಮ್ಮ ಮತ್ತು ಡ್ರೈ ಕಾಫು ಅಂದರೆ ಒಣ ಕೆಮ್ಮ ಎಲ್ಲದೂ ಬರ್ತಾ ಇದೆ. ನಿಮಗೆ ನಾನು ಸ್ವರ ನೋಡಿದ್ರೆ ಗೊತ್ತಾಗ್ಬೋದು, ನನಗೆ ಸ್ವಲ್ಪ ಈ ಡ್ರೈ ಕಾಫ್ ಅಂದರೆ ಒಣ ಕೆಮ್ಮು ಪ್ರಾರಂಭ ಆಗಿದೆ. ಇದಕ್ಕೆ ನಾನು ಸಾಮಾನ್ಯವಾಗಿ ಮೆಡಿಸಿನ್ ನಾನು ಬೇರೆ ಏನೂ ತೊಗೊಳ್ಳೋದು, ಏನಿದ್ರು ಮನೆಮದ್ದನ್ನೇ ಮಾಡ್ಕೊಂಡು ನಾನು ಗುಣ ಮಾಡ್ಕೋತೇನೆ. ಅದರಲ್ಲಿ ಮುಖ್ಯವಾಗಿ ನಾನೊಂದು ಮನೆಮದ್ದು ಮಾಡ್ಕೋತೇನೆ. ಆ ಮನೆಮದ್ದನ್ನೇ ನಾನು ಮಾಡ್ತಾಯಿದ್ದೇನೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ತುಂಬ ಎಫೆಕ್ಟಿವ್ ಇದು. ಒಂದು 2 ಸರಿ ನೀವು ಈ ಮನೆಮದ್ದನ್ನು ತೊಗೊಂಡ್ರೆ ನಿಮ್ಮ ಈ ಡ್ರೈ ಕಾಫ್ ಸಂಪೂರ್ಣವಾಗಿ ಗುಣ ಆಗ್ತದೆ. ಬನ್ನಿ ಮಾಡೋದು ಹೇಗೆ ಅಂತ ನಾನು ಹೇಳ್ತೇನೆ. ಈ ಒಂದು ಮನೆಮದ್ದು ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಿರುವಂಥದ್ದು ಕೇವಲ 3 ಇಂಗ್ರೀಡಿಯೆಂಟು. ಒಂದು ಶುಂಠಿ, ನಂತರ ಹಳದಿ ಅಥವಾ ಅರಿಶಿನ ಮನೇಲಿರ್ತದೆ, ನಂತರ ಜೇನುತುಪ್ಪ, ಇದು ಕೂಡ ನಿಮ್ಮ ಮನೇಲಿರುವಂಥದ್ದೇ. ಮೊದಲಿಗೆ ನಾವು ಏನು ಮಾಡಬೇಕಂದ್ರೆ, ಒಂದು ಸ್ವಲ್ಪ ಈ ಶುಂಠಿಯನ್ನು ಗುದ್ದಿ ಇದರ ರಸನ ತಗೊಳ್ಬೇಕು. ಒಂದು ಅರ್ಧ ಚಮಚದಷ್ಟು ಶುಂಠಿ ರಸ ನಮ್ಗೆ ಬೇಕಾಗ್ತದೆ. ನೋಡಿ, ನಾನು ಒಂದು ಅರ್ಧ ಚಮಚದಷ್ಟು ಈ ಶುಂಠಿ ರಸವನ್ನು ಗುದ್ದಿ ತಗೊಂಡಿದ್ದೇನೆ. ಈ ಶುಂಠಿ ರಸಕ್ಕೆ ನಾವು 1 ಚಮಚದಷ್ಟು ಹನಿ ಅಥವಾ ಜೇನುತುಪ್ಪನ ಹಾಕ್ಕೊಳ್ಬೇಕು. ಶುದ್ಧ ಜೇನುತುಪ್ಪವನ್ನೇ ಉಪಯೋಗಿಸಿ. ಈಗ ಇದಕ್ಕೆ ಒಂದು 2 ಚಿಟಿಕೆಯಷ್ಟು ನಾವು ಅರಿಶಿನನ್ನು ಹಾಕ್ಕೊಳ್ಬೇಕು. ಜಾಸ್ತಿ ಹಾಕ್ಕೋಬೇಡಿ, ಕೇವಲ ಒಂದು 2 ಚಿಟಿಕೆ ಸಾಕಾಗ್ತದೆ. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಈ 3 ಇಂಗ್ರೀಡಿಯೆಂಟ್ ಇದೆಯಲ್ಲ ಸಂಪೂರ್ಣವಾಗಿ ಮಿಕ್ಸ್ ಆಗಬೇಕು. ನೋಡಿ, ಮನೆಮದ್ದು ತಯಾರಾಗಿದೆ ಡ್ರೈ ಕಾಫ್ ಅಥವಾ ಒಣ ಕೆಮ್ಮಿಗೆ. ಇದನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ದಿನದಲ್ಲಿ 2 ಸರಿ ಈ ರೀತಿ ಮಾಡ್ಕೊಂಡು ಕುಡಿಬೇಕು. ಒಮ್ಮೆ ಬೆಳಿಗ್ಗೆ, ಇನ್ನೊಮ್ಮೆ ಸಾಯಂಕಾಲ ಈ ಥರ ಮಾಡ್ಕೊಂಡು ಕುಡಿದ್ರಿದೆಯಲ್ಲ, ಕೇವಲ ಒಂದೇ ದಿನದಲ್ಲಿ ಡ್ರೈ ಕಾಫ್ ಸಂಪೂರ್ಣವಾಗಿ ಮಾಯ ಆಗ್ತದೆ. ಹಾಗಾಗಿ ನಾನು ಇದನ್ನು ಅಂದರೆ ನನಗೆ ಇರ್ಲಿಕ್ಕೆ ಹೋಗಿ ನಾನು ಮಾಡ್ಕೊತಾ ಇದ್ದೇನೆ. ನಾನು ರೆಗ್ಯುಲರಾಗಿ ತೊಗೊಳ್ಳೋದು, ಹಾಗಾಗಿ ಮಾಡಿದ್ದೇನೆ. ನಾನು ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೇನೆ, ಯಾಕಂದ್ರೆ ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತೇಳಿ. ಇದಕ್ಕೆ ತುಂಬ ಸಿಂಪಲ್ ಮಾಡಲಿಕ್ಕೆ ಇದು. ಆದರೆ ಇದನ್ನು ಯಾವುದೇ ಕಾರಣಕ್ಕೆ ಚಿಕ್ಕ ಮಕ್ಕಳಿಗೆ ಅಂದರೆ 1-2 ವರ್ಷದವರೆಗಿನ ಮಕ್ಕಳಿಗೆ ಕೊಡ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಹನಿ ಅಷ್ಟು ಒಳ್ಳೆಯದಲ್ಲ ಅಂತೇಳಿ ಹೇಳ್ತಾರೆ ಚಿಕ್ಕ ಮಕ್ಕಳಿಗೆ. ನಾವು ಇದರಲ್ಲಿ ಉಪಯೋಗಿಸಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಅಷ್ಟೇ ನಿಮ್ಮ ಗಂಟ್ಲನ್ನು ತುಂಬ ಕ್ಲೀನ್ ಮಾಡ್ತದೆ. ಅಂದರೆ ಗಂಟ್ಲಲ್ಲಿರುವಂತಹ ವೈರಸ್ಗಳನ್ನ ಕೊಲ್ತದೆ. ಅದ್ರ ಜೊತೆಯಲ್ಲಿ ನಿಮಗೆ ಒಂದು ರೀತಿ ಸೂದಿಂಗ್ ಎಫೆಕ್ಟ್ ಆಗ್ತದೆ. ಅಂದರೆ ಈ ಹನಿ ಇದೆಯಲ್ಲ, ಇದು ನಿಮ್ಮ ಗಂಟ್ಲಿಗೆ ಒಂದು ರೀತಿಯ ಹಿತವಾದ ಅನುಭವವನ್ನು ಕೊಡ್ತದೆ. ಹಾಗಾಗಿ ನಿಮಗೆ ಕೆಮ್ಮ ಬರೋದು ಸಂಪೂರ್ಣವಾಗಿ ಸ್ಟಾಪ್ ಆಗ್ತದೆ. ಅರಿಶಿನ ಆ್ಯಂಟಿಬಯೋಟಿಕ್ ಆಗಿ ಕೆಲಸ ಮಾಡ್ತದೆ, ನಿಮ್ಗೆ ಗೊತ್ತಿದೆ. ಇದರಿಂದಾಗಿ ಶೀತ, ಕಫ, ಕೆಮ್ಮ ಏನಿದ್ರು ಕೂಡ ಸಡನ್ನಾಗಿ ಸ್ಟಾಪ್ ಆಗಿ ಹೋಗ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.